ಇತ್ತೀಚೆಗೆ ಈ ತಟ್ಟೆಯಡ್ಲಿ ಅಂತೂ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸಲ್ಲೂ ಸುದ್ದಿ ಮಾಡ್ತಾನೇ ಇದೆ. ನೀವೇನಾದ್ರು 7 ಗಂಟೆ ಮೇಲೆ ಈ ರೋಡಲ್ಲಿ ಹೋದರೆ ಅಂತೂ ಬೇಜಾನ್ ಜನ ಕಾಯ್ಕೊಂಡು ಇಡ್ಲಿಗೋಸ್ಕರ ನಿಂತಿರೋದಂತೂ ವಿಟ್ನೆಸ್ ಮಾಡೇ ಮಾಡ್ತೀರಾ. ಇವ್ರ ಹತ್ರ ಇಡ್ಲಿ ಬಿಟ್ಟು ಪಲಾವ್ ಮತ್ತು ವಡೆ ಸಿಗುತ್ತೆ. ಬಟ್ ನನ್ನ ಸಜೆಷನ್ ಏನಂದರೆ ತಟ್ಟೆ ಇಡ್ಲಿ ತೊಗೊಳ್ಳಿ, ಅದ್ರ ಮೇಲ್ಗಡೆ ಬಟರ್ ಹಾಕ್ಸಿ ಮತ್ತು ಈ ಚಟ್ನಿಗಳು ಹಾಕ್ಸ್ಕೊಂಡು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮೇಲ್ಗಡೆ ಹಾಕಿರೋ ಬೆಣ್ಣೆನ ಸ್ಪ್ರೆಡ್ ಮಾಡಿ ಮೃದುವಾದ ಇಡ್ಲಿನ ಕಟ್ ಮಾಡಿ 2 ಚಟ್ನಿಲಿ ಸೋಪ್ ಮಾಡಿ ಬಾಯಲ್ಲಿ ಹಾಕ್ಕೊಂಡ್ರೆ ಕರ್ಗೋಗೋದಂತೂ ಗ್ಯಾರಂಟಿ. ಇದ್ರ ಲೊಕೇಶನ್ ಬಂದ್ ಸೆಕೆಂಡ್ ಸ್ಟೇಜ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ ನೋಡಿ.